ನಿಂತ್ಕೋ ಪದ್ಮ. ವಿಕ್ರಮ್, ನಾನು ಹೋಗ್ಬೇಕು, ದಾರಿ ಬಿಡು. ಇರೋ ಪದ್ಮ, ತುಂಬ ವರ್ಷಗಳಿಂದ ನಿನ್ನ ಜೊತೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಆ ಸಮಯಕ್ಕಾಸನೆ ನಂಗೆ ಸಿಕ್ಕಿರಲಿಲ್ಲ. ನೀನು ಇವತ್ತು ಸಿಕ್ಕಿದ್ಯಾ, ನನ್ನ ಪ್ರೀತಿನ ನಿನ್ನ ಹತ್ರ ಹೇಳ್ಕೋಬೇಕು ಅಂತ ನೀನು ನೆನೆಸಿದ್ದೀನಿ ಕಣ. ನೋಡು, ನೀನು ಏನು ಹೇಳಿದ್ರು ಅಷ್ಟೇ, ನನಗೆ ನಿನ್ನ ಮೇಲೆ ಪ್ರೀತಿ ಅನ್ನೋದು ಹುಕ್ಕಿ ಬರಲ್ಲ, ಪ್ರೀತಿ ಅನ್ನೋ ಭಾವನೆನೂ ಬರಲ್ಲ. ದಯವಿಟ್ಟು ದಯವಿಟ್ಟು ನಾನು ಹೋಗೋದಕ್ಕೆ ನನಗೆ ದಾರಿ ಬಿಟ್ಕೊಡು. ಪದ್ಮ, ನನ್ನ ಕನಸಿನ ಕಣ್ಣು ನೀನು, ಕಣ್ಣು ಕದಿಯುವ ಹೆಣ್ಣು ನೀನು, ಈ ಪ್ರೀತಿಗೆ ಸ್ಫೂರ್ತಿ ನೀನು, ಈ ಹೃದಯದ ಪೂರ್ತಿ ನೀನು, ಮಾಸಿ ಹೋಗದ ಬೊಂಬೆ ನೀನು, ಮುರಿದು ಹೋದ ಚಂದ್ರನ ತುಂಡು ನೀನಿಲ್ಲದ ನಾನು ನೀರಿಲ್ಲದ ಮೀನು ಕಣೆ. ಪದ್ಮ, ಐ ಲವ್ ಯು ಕಣೆ. ನಿನಗೆ ಇಷ್ಟೆಲ್ಲ ಹೇಳಿದ್ರು ಅರ್ಥವಾಗಲ್ಲ. ನೋಡು, ನೀನು ಎಷ್ಟೇ ನನ್ನನ್ನ ಬಯಸಿ ಬಂದ್ರು, ಪ್ರೀತಿ ಮಾಡ್ತೀನಿ ಅಂತ ಬಂದ್ರು, ನನ್ನ ಮನಸ್ಸಿನಲ್ಲಿ ನಿನಗೆ ಕೊಂಚಿತ ಜಾಗ ಕೊಡೋದಿಲ್ಲ. ಅದೆಂದಿಗೂ ಸಾಧ್ಯನೇ ಇಲ್ಲ. ದಯವಿಟ್ಟು ನಿನ್ ಕೈ ಮುಗಿದು ಬೇಡ್ಕೊಳ್ತೀನಿ, ನಾನು ಹೋಗೋದಕ್ಕೆ ನನಗೆ ದಾರಿ ಬಿಡು. ನನಗೆ ಪ್ರೀತಿ ಅನ್ನೋ ಭಾವನೆನೇ ಇಲ್ಲ ನಿನ್ ಜೊತೆ. ಪದ್ಮ, ನೀ ನನ್ನ ಬಗ್ಗೆ ತುಂಬಾ ತಪ್ಪು ತಿಳ್ಕೊಂಡಿದ್ಯಾ ಕಣೆ. ದಯವಿಟ್ಟು ನನ್ನ ಪ್ರೀತಿನ ಅರ್ಥ ಮಾಡ್ಕೊಳ್ಳೆ ಪ್ಲೀಸ್ ಕಣೆ. ನಿನ್ನ ಭಾವನೆನ, ನಿನ್ನ ಪ್ರೀತಿನ ನಾನು ಅರ್ಥ ಮಾಡ್ಕೋಬೇಕಾ? ನನಗೆ ಗೊತ್ತಿಲ್ವಾ ನೀನ್ ಎಂತವನು ಅಂತ? ನೋಡು, ನೀನೊಬ್ಬ ಕಾಮಕ ಮೃಗ. ನಿನ್ನಂತವನ್ನ ನಾನ್ ಪ್ರೀತಿ ಮಾಡ್ಬೇಕಾ? ಎಷ್ಟು ಹೇಳಿದ್ರು ಅರ್ಥನೇ ಇಲ್ದಂಗ ಎಲ್ಲ ಹೆಣ್ಮಕ್ಳ ಹಿಂದೆ ಹೋಗಿ ಕಾಮದ ರುಚಿಯನ್ನ ತೀರಿಸ್ಕೊಳ್ತೀಯಲ್ಲ. ನಿನ್ನಂತವನ್ ಮೇಲೆ ನನಗೆ ಹೇಗೋ ಪ್ರೀತಿ ಬರುತ್ತೆ, ನಾನು ಹೇಗೋ ಪ್ರೀತಿ ಮಾಡ್ಲಿ? ಪದ್ಮಾ, ನೀನ್ ತುಂಬಾ ನಾನು ತಪ್ಪು ತಿಳ್ಕೊಂಡಿದ್ದೆ ಕಣೆ. ನೋಡ ಪದ್ಮಾ, ನೀನಾಗಿ ನೀನ್ ಒಪ್ಕೊಂಡ್ರೆ ಯುಗಾದಿ, ಇಲ್ಲದಿದ್ರೆ ಸಮಾಧಿ. ಮುಚ್ಚ ಬಾಯಿನ ಸಾಕು. ಓಹೋ, ನೀನು ಹೆದ್ರಿದ ತಕ್ಷಣ ನಿನ್ನ ಗಂಡು ಬೆದರಿಕೆಗೆ ಹೆದ್ರೋಳು ಅಂತ ತಿಳ್ಕೊಂಡಿದ್ಯಾ? ಇವಳು ಅಂತ ಹೆಣ್ಣಲ್ಲ ಕಣು. ನೀನು ಭಯ ಪಡಿಸಿದ ತಕ್ಷಣ ಭಯ ಪಡ್ಕೊಂಡು ಮೂಲೆಯಲ್ಲಿ ಕೂತ್ಕೊಳ್ಳೋ ಹೆಣ್ಣು ಅಂತ ತಿಳ್ಕೊಂಡಿದ್ಯಾ? ಅದ್ಯಾವುದು ಸಾಧ್ಯವಿಲ್ಲ. ನೀನು ಬಯಸಿದಂತೆ ನಿನ್ನವಳಾಗೋದಕ್ಕೂ ಕೊನ್ಸಿನ ಮಾತು. ನೀನು ಮಂತ್ರಕ್ಕೆ ಬೀಳೋ ಮಾವನ ಕೈಯಲ್ಲೇ ಕಣೆ, ಸೊಳ್ಳೆ ಹೊಡಿಬೇಕು. ಹೌದು ಹೌದು, ಯಾವುದೋ ಒಂದು ಮರದಲ್ಲಿ ಒಂದು ಮಾವಿನಕಾಯಿ ಬಿಟ್ಟಿದೆ ಅಂದಿದ ತಕ್ಷಣ ಅದನ್ನ ಕಲ್ಲು ಹೊಡೆದು ಅದನ್ನ ಕಿತ್ಕೋಬೇಕು ಅಂತ ಆಸೆ ಪಡ್ತೀಯಲ್ಲ, ನಾಚಿಕೆ ಆಗ್ಬೇಕು. ಆ ಮರದಲ್ಲಿ ಅದು ಇನ್ನೊಂದು ಹಣ್ಣಿಗೆ ಸ್ಫೂರ್ತಿಯಾಗಿರುತ್ತೆ ಅನ್ನೋದನ್ನ ಯಾಕೋ ನೀನ್ ಅರ್ಥ ಮಾಡ್ಕೊಳ್ಳಲ್ಲ? ಅದನ್ನ ಬಿಟ್ಟು ನಿನ್ನಷ್ಟಕ್ಕೆ ನಿಂದಾಗ್ಬೇಕು ಅಂತ ಬಯಸ್ಕೊಂಡ್ ಬಂದ್ರೆ ಅದು ನಿಂದಾಗೋದಕ್ಕೆ ಸಾಧ್ಯನಾ? ಅದು ಎಂದಿಗೂ ನಿಂದಾಗೋದಕ್ಕೆ ಸಾಧ್ಯವಿಲ್ವಾ ಮೃಗ? ನಾ ಕಣ್ಣಿಟ್ಟ ಹೆಣ್ಣನ್ನ ಯಾವತ್ತೂ ಬಿಟ್ಕೊಡಲ್ಲ ಕಣೆ ವಿಕ್ರಮ. ನೋಡು, ನಿನಗೆ ಎಷ್ಟೇ ಬಯಸಿ ಬಂದ್ರು ಅಷ್ಟೇ, ನಿನ್ನಂತ ಮೃಗನ ನಾನು ಕಣ್ಣೆತ್ತು ನೋಡಲ್ಲ. ನೀನನ್ನ ಕಂಡ್ರೇನೆ ನನ್ಗಾಗಲ್ವೋ? ನೋಡು, ನನ್ನ ಮನಸ್ಸಿನ ಭಾವನೆಯಲ್ಲಿ ಒಬ್ರು ಮನ್ಸಾರೆ ಪ್ರೀತಿ ಕೊಟ್ಟು ಅವ್ರನ್ನ ಆರಾಧಿಸ್ತಿದ್ದೀನಿ, ಅವ್ರನ್ನೇ ಮದ್ವೆ ಕೂಡ ಆಗ್ಬೇಕು ಅನ್ಕೊಂಡಿದ್ದೀನಿ. ಅಂದಾಗ ನಿನ್ನ ಕಾಮಕತೆಯನ್ನು ತುಂಬಿಕೊಂಡಿರೋ ಈ ಜೀವನದಲ್ಲಿ ನಿನ್ನೋಳಾಗಿ ನಿನಗೆ ಸ್ಫೂರ್ತಿ ಕೊಡ್ತೀನಿ ಅನ್ಕೊಂಡಿದ್ಯಾ? ಅದೆಂದಿಗೂ ಸಾಧ್ಯವಿಲ್ಲ ವಿಕ್ರಮ್, ಸಾಧ್ಯವಿಲ್ಲ. ದಯವಿಟ್ಟು ನನ್ನನ್ನ ಮರ್ತು ಯಾವ್ದಾದ್ರು ಒಂದು ಹುಡುಗಿನ ನೋಡಿ ಮದ್ವೆ ಆಗಿ ನಿನ್ ಜೀವನನ ನೀನ್ ರೂಪಿಸ್ಕೋ, ಅರ್ಥವಾಯ್ತಾ? ನೋಡು, ಇನ್ನೊಂದ್ ಮಾತು ತಿಳ್ಕೊ. ನೀನು ಪ್ರತಿ ಕ್ಷಣ ಬಂದು ನನ್ನನ್ನ ಕೆಣಕಿದೆಯಾದ್ರೆ ಹೂತದಿಂದ ಬಂದ ಹಾವಿನ ಕೆಣಕಿದಂತೆ ನಾನಾಗ್ಬೇಕಾಗಿತ್ತು. ಎಚ್ಚರವಾಗಿರೋ ಚಿನ್ನ. ನೀನು ಹಾವಾದ್ರೆ ಈ ಹಾವನ ಆಡಿಸೋ ಹಾವಾಡಿಗ ಕುಂಗಿ ಊದಿ ನನ್ನ ತಾಳಕ್ಕೆ ತಕ್ಕಂತೆ ನೀನು ಆಟ ಆಡಿಸ್ತೀನಿ ಕಣೆ. ಅದೆಂದಿಗೂ ಸಾಧ್ಯವಿಲ್ಲ. ನೋಡು, ನೀನೇನಾದ್ರೂ ಹಾವಡಿಗನಾಗಿ ಹಾವನ್ನ ಆಡ್ಸಿದ್ರೆ ಅದೇ ಹಾವಾಗಿ ನಾನು ದುರ್ಗಿ ರೂಪ ತೋಳಿ ನಿನ್ನ ಜೀವನವನ್ನೇ ಸರ್ವನಾಶ ಮಾಡ್ಬಿಟ್ಟೇನು. ಎಚ್ಚರವಾಗಿರೋ ಚಿನ್ನ. ನೀನು ದುರ್ಗಿ ಆದ್ರೆ ಈ
ದುರ್ಗಿನ ಪ್ರೀತಿಸಿ ಪ್ರೇಮಿಸಿ ಪೂಜಿಸೋ ಪ್ರೇಮ ಪೂಜಾರಿ ಈ ವಿಕ್ರಮ. ಓಹೋ, ಪರವಾಗಿಲ್ವೇ? ಒಂದು ಹೆಣ್ಣು ಸಿಕ್ಕಿದ್ಲ ಅಂದ ತಕ್ಷಣ ತೋಳ್ತಕೆಯಲ್ಲಿ ಆಡಾಡ್ಸಿ ಕುಣಿಯೋ ಗೊಂಬೆ ಅಂತ ತಿಳ್ಕೊಂಡಿದ್ಯಾ? ಏಯ್, ನೀನು ಬಯಸಿ ಬಂದ್ರೆ ಇವಳು ನಿನ್ನವಳಾಗಲ್ಲ ನೋಡು. ಇದು ಎಂದಿಗೂ ಸಾಧ್ಯವಾಗ್ದಿರೋ ಮಾತು ನೋಡು. ಮರ್ಯಾದೆಗೆ ಹೇಳ್ತಾ ಇದೀನಿ, ಹೋಗೋದಕ್ಕೆ ದಾರಿ ಬಿಡ್ತೀಯೋ ಅಲ್ವಾ ನೀನೇ ಹೋಗ್ತೀಯೋ? ಪದ್ಮಾ, ನನಗ್ ಸಿಕ್ಕಿರೋ ನಿನ್ನ ಬಿಡೋ ಮಾತ ಇಲ್ಲ ಕಣೆ, ಏ, ಬಿಡೋ ಮಾತ ಬಿಡು. ಛೀ, ನಗರವಿನ ಜನಸರಸ ಸರಿಯಲ್ಲ, ನಗರವಿನ ಜನಸರಸ ಸರಿಯಲ್ಲ, ಈ ವಿಕ್ರಮನ ಜೊತೆ ಜಗಳವು ತರವಲ್ಲ. ಗಂಡುಹುಲಿ ರಾಮನ ಗೆಲ್ಲೋರಿಲ್ಲ, ಗಂಡುಹುಲಿ ರಾಮನ ಗೆಲ್ಲೋರಿಲ್ಲ, ಹುಟ್ಟನಾಗನ ಗೆಲ್ಲೋರಿಲ್ಲ. ಪದ್ಮಾ, ನನ್ನೆ ಕೆನ್ನೆಗೆ ಹೊಡೆದೋದೆಲ್ಲ ನೋಡ್ತಾ ಇರೆ. ಇವತ್ತಿನಿಂದ ನಿನ್ ಬಾಳಲ್ಲಿ ಈ ವಿಕ್ರಮ ಆಟ ಶುರು ಕಣೆ. ಶುರು